ಈಡೇರುವಂತಹ ಕಾಲ ಸನ್ನಿಹಿತವಾಯಿತಲ್ಲ, ನನ್ನ ಬದುಕಿನಲ್ಲಿ ಹೆಬ್ಬಯಕೆ ಇತ್ತು, ಆ ಕೃಷ್ಣನ ಕಾಣಬೇಕು, ಆತನೇ ಹೊಂದಬೇಕು ಎನ್ನುವ ಹಾಗೆ ರೋಗಿ ಬಯಸಿತು ಹಾಲು, ವೈದ್ಯ ಕೊಟ್ಟದ್ದು ಹಾಲು ಎಂದ ಹಾಗಾಯಿತಲ್ಲ. ಆ ಪರಮಾತ್ಮನು ನಮ್ಮ ಈ ಪುರಕ್ಕೆ ಆಗಮಿಸಿದ್ದಾನಂತೆ. ನನ್ನ ತಾಯಿ ಆಡಿದಂತಹ ಮಾತು ಇಂದು ಮಾತನಾಡುವುದಕ್ಕಾಗುವುದಿಲ್ಲ, ನಾಳೆ ಬರಲಿ, ಅಲ್ಲಿಯವರೆಗೆ ಅಂತಿಮವಾದಲ್ಲಿ ನನಗಿರುವ ಹಾಗೆ ಆದೇಶವನ್ನು ಕೊಟ್ಟಿದ್ದಾಳೆ. ಹಾಗಾಗಿ ಪರಮಾತ್ಮ ಇಲ್ಲೇ ಇದ್ದಾನೆ. ನೋಡಿದ್ರ ಕೃಷ್ಣ ಏನು ಕೃಷ್ಣ ಏನು ಇದರ ಮಹತ್ವವನ್ನು ಅರಿತುಕೊಂಡವಳು ನಾನಾಗಿದ್ದೇನೆ. ಆತನಲ್ಲೇ ಮಾತನಾಡಬೇಕು, ನನ್ನ ಮನದಲ್ಲಿ ಅವನು ಹೇಳಿಕೊಳ್ಬೇಕು ಎನ್ನುವ ಹಾಗೆ ತೀರ್ಮಾನವನ್ನು ಮಾಡಿದ್ದೇನೆ. ಯಾರು ಕಾಣಿಸಿಕೊಂಡಿಲ್ಲ, ಯಾರಿಗೂ ತಿಳಿಯದಂತೆ ಆದಷ್ಟು ಬೇಗ ಅತಿಥಿ ಭವನವನ್ನು ಸೇರಿಕೊಳ್ಳುತ್ತೆ.